ನಮ್ಮ ಉತ್ತರ ಕರ್ನಾಟಕ ಭಾಗದ ತುಂಬಾ ಬಲಿಷ್ಠ ತಂಡಗಳು ಅಂತ ಹೇಳ್ಬೋದು, ಮಾಗನೂರು ಹಾಗೂ ಚಿಂಚಲಿ ತಂಡಗಳು, ಬೆಳಗಾವಿ ಜಿಲ್ಲೆಯ ಬಲಿಷ್ಠ ತಂಡಗಳು ಮಾಗನೂರು ಹಾಗೂ ಚಿಂಚಲಿ ಕಲಾಟ ತಂಡಗಳು. ಪ್ರಥಮ ಬಹುಮಾನ ಯಾರ ಮೊದಲಿಗೆ ಕಾದು ನೋಡೋಣ. ನಂಬರ್ 11 ಚಿಂಚಲಿ ತಂಡದ ಆಟಗಾರ, ಇವರು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯನ್ನ ಪ್ರದರ್ಶಿಸಿದಂತ ಆಟಗಾರ. ಅದೇ ರೀತಿ ನಂಬರ್ 11 ಇವರಿಗೆ ಚಪ್ಪಾಳೆ ತಟ್ಟುವ ಮುಖಾಂತರ ಹೊಡೆದಿದ್ದು ಎಲ್ಲ ಕುಟುಂಬ ವೀಕ್ಷಕರು ಚಪ್ಪಾಳೆ ಮೂಲಕ ಇಡುವ ಮುಖಾಂತರ ಅವರನ್ನು ಹೊಡೆದಿರಬೇಕು. ಅದೇ ರೀತಿ ಮಾಗನೂರು ತಂಡದ ಜರ್ಸಿ ನಂಬರ್ 4 ಆಟಗಾರ ಒಂದು ಅಂಕವನ್ನು ಪಡೆಯಲು ಸಫಲವಾಗಿದ್ದಾರೆ. ಜರ್ಸಿ ನಂಬರ್ 5 ಚಿತ್ರಿ ತಂಡದ ಆಟಗಾರರಿಂದ ಮಾಗನೂರು ತಂಡದ ಮೇಲೆ ದಾಳಿ. ಕಾದು ನೋಡೋಣ ಅಂಕವನ್ನು ಪಡೆಯುತ್ತಾ ಅಥವಾ ಎಲ್ಲ ವೀಕ್ಷಕರು ಶಾಂತ ರೀತಿಯಿಂದ ಈ ಒಂದು ಸಿದ್ದಾಶಿಕ್ಷಣ ತಂಡವನ್ನು ವೀಕ್ಷಿಸಬೇಕು. ಜರ್ಸಿ ನಂಬರ್ 7 ಮಾಗನೂರು ತಂಡದ ಆಟಗಾರ, ಒಬ್ಬ ಉತ್ತಮ ಆಟಗಾರ ಅಂತ ಹೇಳಬೇಕು. ಎಲ್ಲಪ್ಪ ಅವರನ್ನು ದಾಳಿ, ಎಲ್ಲಪ್ಪ ಬೋನಸ್ ಪ್ಲಸ್ ಪಾಯಿಂಟ್ 2 ಅಂಕವನ್ನು ಪಡೆಯಲು ಎಲ್ಲಪ್ಪ ಅವರು ಯಶಸ್ವಿಯಾಗಿದ್ದಾರೆ. ಚಿಂಚಲಿ ತಂಡದ ಆಟಗಾರ ಜರ್ಸಿ ನಂಬರ್ 5, ಜರ್ಸಿ ನಂಬರ್ 5 ಇಂದ ಹುಡುಗ ಆಟಗಾರರು ಶಾಂತ ರೀತಿಯಿಂದ ಶಿಸ್ತು ಮುಂದ ಆಟವನ್ನು ಆಡಿ ಈ ತಂಡಕ್ಕೆ ಸೇವೆಯನ್ನು ತರಬೇಕು. ಜರ್ಸಿ ನಂಬರ್ 4 ನಾನು ತಂಡ ಆಟಗಾರರನ್ನು ಮತ್ತೊಮ್ಮೆ ವೆಲ್ಡನ್ ವೆಲ್ಡನ್ ಜರ್ಸಿ ನಂಬರ್ 4 ಮತ್ತೆ ಜರ್ಸಿ ನಂಬರ್ 5 ಚಿಂಚಲಿ ತಂಡದ ಆಟಗಾರರಿಂದ ನಾಗರ ತಂಡದ ಮೇಲೆ ದಾಳಿ. ಅವನು ಹೊಡೆದ ಪಾಯಿಂಟ್ ಬೆಸ್ಟ್ ಮಾಡಿದ್ ಮಾತ್ರ ರೆಕಾರ್ಡ್ ಆಗಲಿ. ಸಿದ್ದಾಜಿದ್ದಿನ ಪಂದ್ಯ ಚಿಂಚಲಿ ತಂಡದಿಂದ ಮತ್ತೆ ಎಲ್ಲಪ್ಪ, ಎಲ್ಲಪ್ಪ ಅವರಿಗೆ ಚಪ್ಪಾಳೆ ತಟ್ಟ ಮುಖಾಂತರ ಕುರಿತು ಎಲ್ಲಪ್ಪ ಮತ್ತೆ ಎಲ್ಲಪ್ಪ ತುಂಬಾ ಒಬ್ಬ ಉತ್ತಮ ದಾಳಿಗಾರ ಅಂತ ಹೇಳ್ಬೋದು. ನಾಗನೂರು ತಂಡದ ಎಲ್ಲಪ್ಪ ಅವರು ಜರ್ಸಿ ನಂಬರ್ 7 ಮೇಲಿಂದ ಮೇಲೆ ಜರ್ಸಿ ನಂಬರ್ 5 ಚಿಂಚಲಿ ತಂಡದ ಆಟಗಾರ ನಾಗನೂರು ತಂಡದ ಮೇಲೆ ದಾಳಿ. ಒಂದು ಫೀಲ್ಡ್ ಆಫ್ ಸೈಲೆನ್ಸ್ ನಲ್ಲಿ ಈ ಪಂದ್ಯಗಳು ಆಡ್ತಾ ಇವೆ. ಮತ್ತೆ ಜರ್ಸಿ ನಂಬರ್ 4 ಆಟಗಾರರಿಂದ ಚಿಂಚಲಿ ತಂಡವನ್ನು ದಾಳಿ. ಜರ್ಸಿ ನಂಬರ್ 9 ನಂಬರ್ ಆಟಗಾರ ಉತ್ತಮ ದಾಳಿಗಾರ ಅಂತ ಹೇಳುವುದು ನೋಡೋಣ ಅಂಕವನ್ನು ಪಡೆಯುತ್ತಾರಾ ಅಥವಾ ಇಲ್ಲ. ಅಂಕ ಪಡೆಯಬಿಟ್ರು ಮತ್ತೆ ಮತ್ತೆ ಅಂಕ ಪಡೆಯುವುದು ಜರ್ಸಿ ನಂಬರ್ 4 ಉತ್ತಮ ದಾಳಿಗಾರ ಅಂತ ಹೇಳಬಹುದು. ಜರ್ಸಿ ನಂಬರ್ 4 ನಾಗರ ತಂಡದ ಆಟಗಾರ ಮತ್ತೊಮ್ಮೆ
ಅವನ ತಂದ್ರೆ ಮತ್ತೆ ಇವರೇ ಇಲ್ಲ ಎಲ್ಲಪ್ಪ ಎಲ್ಲಪ್ಪ ಅವರಿಂದ ಮತ್ತೆ ದಾಳಿ ಸಿದ್ದಿ ತಂಡದ ಮೇಲೆ ಎಲ್ಲಪ್ಪ ಅವರಿಂದ ಮತ್ತೆ ದಾಳಿ ಉತ್ತಮ ದಾಳಿಗಾರ ಮತ್ತೊಂದು ಅಂಕ ಪಡೆಯಲು ಯಶಸ್ವಿ ಎಲ್ಲಪ್ಪ ಮತ್ತೆ ಜರ್ಸಿ ನಂಬರ್ ಫೈವ್ ಟೂ ಆರ್ಡ್ ಟೂ ಆರ್ಡ್ ಇವರಿನಲ್ಲಿ ಜರ್ಸಿ ನಂಬರ್ ಫೈವ್ ಸಿಂಗಲ್ ತಂಡದ ಆಟಗಾರರಿಂದ ನಲ್ಲು ತಂಡದ ಮೇಲೆ ದಾಳಿ ಯಾವುದೇ ಅಂಕ ಪಡೆಯದೆ ಐದು ಏಳು ನಾಗಮೂತ್ರವಾಗಿ ಐದು ಏಳು ನಾಗಮೂತ್ರವಾಗಿ ಮತ್ತೆ ಜರ್ಸಿ ನಂಬರ್ ಫೋರ್ ಚಿಂತನೆ ತಂಡದ ಮೇಲೆ ದಾಳಿ ಆಕಾಶ್ ಅವರು ತುಂಬಾ ಒಂದು ಉತ್ತಮ ಪ್ರದರ್ಶನ ತೋರ್ತಾ ಇದ್ದಾರೆ ಈ ತಂಡದಲ್ಲಿ ನಾಗೂರು ತಂಡದ ಆಟಗಾರ ಉತ್ತಮ ದಾಳಿಗಾರ ಆಕಾಶ್ ಆಕಾಶ್ ಅವರಿಂದ ಚಿಂತನ ತಂಡದ ಮೇಲೆ ದಾಳಿ ಜರ್ಸಿ ನಂಬರ್ ಒನ್ ಸುಧೀರ್ ತಂಡದ ಆಟಗಾರ ನಾಗೂರು ತಂಡದ ಮೇಲೆ ದಾಳಿ ನಾಗೂರು ತಂಡದಿಂದ ಒಂದು ಉತ್ತಮ ಅಂಕ ಹೇಳ ಒನ್ ಪ್ಲಸ್ ತ್ರೀ ನಾಗೂರು ತಂಡಕ್ಕೆ ಒನ್ ಪ್ಲಸ್ ತ್ರೀ ಜರ್ಸಿ ನಂಬರ್ ಎಲೆವನ್ ಚಿಂತನೆ ತಂಡದ ಆಟಗಾರ ಎಲೆವನ್ ತಂಡ ಕಡೆಯಲ್ಲಿ ಯಶಸ್ವಿಯಾಗಿದ್ದಾರೆ ದಯವಿಟ್ಟು ಅಡುಗೆ ಮಾಡಕ್ ಹೋಗ್ಬೇಡ್ರಿ ನಿರ್ಣಾಯಕರು ಏನ್ ಹೇಳ್ತಾರ ಆಕಾಶ್ ಮತ್ತೆ ಆಕಾಶ್ ಮತ್ತೊಂದು ಅಂಕವನ್ನು ಪಡೆಯಲು ಯಶಸ್ವಿ ಆಕಾಶ್ ತಂಡ ಮುನ್ನಡೆ ಸಲ್ಲಿಸಿದೆ ಸಾಗ ನೋಡೋಣ ವಿಜಯದ ಮಾಲೆ ಯಾರ ಕೊರಳಿಗೆ ಅಂತ ಮತ್ತೊಂದು ಅಂಕ ನಾನು ತಂಡದ ಆಟಗಾರರಿಂದ ಜರ್ಸಿ ನಂಬರ್ ನೈನ್ ಎರಡು ಅಂಕ ಚಿಂತನೆ ತಂಡಕ್ಕೆ ಹನ್ನೆರಡು ಹತ್ತು ನಾಗೂರು ಪರವಾಗಿ ಮತ್ತೆ ಜರ್ಸಿ ನಂಬರ್ ಫೈವ್ ಆಟಗಾರರಿಂದ ನಾಗೂರು ತಂಡದ ಮೇಲೆ ದಾಳಿ ಹೊರಗ ಈಗ ಬಾ ಹೊರಗ ಈ ಬಾಯ ಹೊರಗ ಹೊರಗ ಬಾಯ ಹಾಕು ಈಗ ಮುಗಿಲಿಲ್ಲ ಒಂದು ವಿಫಲ ಯತ್ನ ನಾಗೂರು ತಂಡದ ಆಟಗಾರರಿಂದ ಮತ್ತೆ ಎಲ್ಲಪ್ಪ ಜರ್ಸಿ ನಂಬರ್ ಸೆವೆನ್ ಎಲ್ಲಪ್ಪ ಅವರಿಂದ ಸಿದ್ದಿ ತಂಡದ ಮೇಲೆ ದಾಳಿ ಸಾಗು ನೋಡೋಣ ತಮ್ಮ ತಂಡಕ್ಕೆ ಎಷ್ಟು ಅಂಕವನ್ನ ಕೊಡೋದರಲ್ಲಿ ಸಫಲ ಆಗುತ್ತಾರಂತ ಮತ್ತೆ ಜರ್ಸಿ ನಂಬರ್ ಐದು ಆಟಗಾರರಿಂದ ನಾಗೂರು ತಂಡದ ಮೇಲೆ ದಾಳಿ ಉತ್ತಮ ರಕ್ಷಣೆಯಲ್ಲಿ ನಾಗೂರು ತಂಡ ಒಂದು ಉತ್ತಮ ಸೆಟ್ ಮಾಡ್ತಾ ಇದೆ ಅಂತ ಹೇಳ್ಬೋದು ನಾಗೂರು ತಂಡ ಅದೇ ರೀತಿಯ ಡಿಫೆನ್ಸ್ ನಲ್ಲಿ ಒಂದು ಅಂಕವನ್ನು ಪಡೆದಿದ್ದಾರೆ ಒಂದು ಸಫಲ ಯತ್ನ ಕೊನೆಯ ಐದು ನಿಮಿಷ ಈ ತಂಡ ಮುಕ್ತಾಯಕ್ಕೆ ಕೊನೆಯ ಐದು ನಿಮಿಷ ಅದೇ ರೀತಿ ಸುದ್ದಿ ತಂಡದ ಆಟಗಾರರು ಮತ್ತೊಂದು ಅಂಕ ಪಡೆಯಲು ಯಶಸ್ವಿ ಈ ಮುಖಾಂತರ ಹದಿಮೂರು ಹನ್ನೆರಡು ನಾಗೂರು ಪರವಾಗಿ ಒಂದು ಅಂಕದ ಮುನ್ನಡೆ ಸಮಬಲದ ಹೋರಾಟ ಎರಡೇ ತಂಡದಲ್ಲಿ ಸಮಬಲದ ಹೋರಾಟ ಹದಿಮೂರು ಹದಿಮೂರು ಥರ್ಟೀನ್ ಈಚ್ ಒಂದು ಉತ್ತಮ ಸಿದ್ದಾಸಿದ್ದನ ಪಂದ್ಯ ಒಂದು ಪುರುಷನ ಪಂದ್ಯ ಬೆಳಗಾವಿ ಭಾಗದ
ಎರಡು ಬಲಾಢ್ಯ ತಂಡಗಳ ನಡುವೆ ಪುರುಷನ ಪಂದ್ಯ ನೋಡೋಣ ವಿಜಯದ ಮಾಲೆ ಯಾರು ತಗೊಳ್ಳಿ ಅಂತ. ಸಮಬಲದ ಹೋರಾಟ 13-13. ಕೊನೆಯ ನಾಲ್ಕು ನಿಮಿಷ ಹದಿನಾಲ್ಕು 13 ಚಿಂತಲಿತರವಾಗಿ ಎರಡು ಬಲಾಢ್ಯ ತಂಡಗಳ ನಡುವೆ ಪುರುಷನ ಪಂದ್ಯ. ಮತ್ತೆ ಯಲ್ಲಪ್ಪ ಮಾರ್ಗಸಿಂಗನ ಉತ್ತಮ ಗಾಳಿಗಾರ ಯಲ್ಲಪ್ಪ ಬೋನಸ್ ಪ್ಲಸ್ ಪಾಯಿಂಟ್ ಎರಡು ಅಂಕವನ್ನು ತರುವಲ್ಲಿ ಯಶಸ್ವಿ. ಮತ್ತೆ ವೆಂಕಟ ಕುಮಾರ್ ಸಾಯು ತಂಡದ ಆಟಗಾರರು ಮತ್ತೊಂದು ಅಂಕ ಚಿಂತಲಿತರವಾಗಿ ಸಮಾಧಾನದ ಹೋರಾಟ 15-15 ತುಂಬಾ ಸಿದ್ಧಾಸಿದ್ಧನಿಂದ ಕೂಡಿದ ಪಂದ್ಯ, ರೋಮಾಂಚನ ಪಂದ್ಯ ಅಂತ ಹೇಳ್ಬೋದು. ಕೊನೆಯ ಕ್ಷಣದವರೆಗೂ ವಿಜಯದ ಮಾಲೆ ಯಾರಿಗೆ ಒಳಗೆ ಅಂತ ಹೇಳಕ್ಕಾಗಲ್ಲ, ಅಷ್ಟೊಂದು ರೋಮಾಂಚನಕಾರಿಯಾಗಿ ಕೂಡಿದಂತ ಈ ಪಂದ್ಯ ಉತ್ತಮ ಪಂದ್ಯ. ಕೊನೆಯ ಮೂರು ನಿಮಿಷ ಇಕಡೆ ಮತ್ತೆ ಬಲಾಢ್ಯ ದಾಳಿಗಾರ ಬಲಿಷ್ಠ ದಾಳಿಗಾರ ಅಂತ ಹೇಳ್ಬೋದು. ಜರ್ಸಿ ನಂಬರ್ 5 ತಂಡದ ಆಟಗಾರ ಜರ್ಸಿ ನಂಬರ್ 5 27-15 ಕೊನೆಯ ಎರಡು ನಿಮಿಷ ತಂದೆ ಜರ್ಸಿ ನಂಬರ್ 5 ಉತ್ತಮ ಒಂದು ತುಂಬಾ ಚಾಣಾಕ್ಷತೆಯಿಂದ ಸಾಧನೆ ಮಾಡ್ತಾ ಇದ್ದಾರೆ. ಜರ್ಸಿ ನಂಬರ್ 5 ಚಿಂತನೆ ಆಟಗಾರ ಯಲ್ಲಪ್ಪ ನಾಗಂಡ ಆಟಗಾರ ಜರ್ಸಿ ನಂಬರ್ 7 ಇವರಿಂದ ಚಿಂತನೆ ತಂಡದ ಮೇಲೆ ದಾಳಿ. ಬೋನಸ್ ಬೋನಸ್ ಅಂತ ಪಡೆಯಲು ಯಲ್ಲಪ್ಪ ಅವರು ನಿಷೇಧಿಸಿದ್ದಾರೆ. 22-16 ಚಿಂತನೆ ಪರವಾಗಿ ಚಿಂತನೆ 22-16 ಕೊನೆಯ ಒಂದು ನಿಮಿಷದ ಪಂದ್ಯ ತುಂಬಾ ರೋಮಾಂಚನಕಾರಿಯಾಗಿ ನಡೆಯುತ್ತಿರುವಂತ ಪಂದ್ಯ ಫೈನಲ್ ಪಂದ್ಯ. ಮತ್ತೆ ಯಲ್ಲಪ್ಪ ಪಡೆಯಲು ಯಶಸ್ವಿ ಆಗಲಿಲ್ಲ. 23-16 ಡೂ ಆರ್ ಡೈ ಡೂ ಆರ್ ಡೈ ಚಿಂತನೆ ತಂಡದಿಂದ ಡೂ ಆರ್ ಡೈ ಸೆಲ್ಫ್ ಔಟ್ ಇಪ್ಪತ್ತ್ಮೂರು ಹತ್ತೊಂಬತ್ತು ಪಂದ್ಯ ಮುಕ್ತಾಯ